ನಮಗೆ ಹೆಂಗೆ ಗೊತ್ತಾಗುತ್ತೆ ಆನ್ಲೈನ್ ಮಾಡೋಕ್ಕೆ ನಮ್ಗೆ ಗೊತ್ತಾಗಲ್ಲ. ಅದು ಆಫೀಸಿನ ಮುಖಾಂತರನ ಮಾಡಿದ್ರೇ ನಮ್ಗೆ ಗೊತ್ತಾಗುತ್ತೆ ಆನ್ಲೈನ್ ಏನು ಮಾಡಬೇಕಂತ. ದಯವಿಟ್ಟು ನಾವು ಮುಂದೆನೂ ಒಂದು ದೊಡ್ಡ ಫಂಕ್ಷನ್ ಮಾಡಬೇಕು, ಆವತ್ತು ನಾವು ಊಟದ ವ್ಯವಸ್ಥೆನೇ ಮಾಡಬೇಕು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಆ ಟೈಮ್ನಲ್ಲಿ ನೀವು ದೊಡ್ಡ ಮೀಟಿಂಗ್ ಆಗುತ್ತೆ, ಒಂದು 200-300 ಜನ ಸೇರಬೇಕು. ಆವಾಗ ನಮ್ಮ ಅಧ್ಯಕ್ಷರು ಎಲ್ಲರೂ ಬರ್ತಾರೆ. ದಯವಿಟ್ಟು ಗಮನ ಇಟ್ಕೊಂಡು ನೆಕ್ಸ್ಟ್ ಮೀಟಿಂಗ್ಗೆ ಅವ್ರಿಗೆಲ್ಲ ಕರ್ಕೊಡ್ಬೇಕಂತ ನಿಮಗೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂನಿಯನ್ ಜಿಂದಾಬಾದ್, ಜಿಂದಾಬಾದ್ ಯೂನಿಯನ್, ಜಿಂದಾಬಾದ್ ಜಿಂದಾಬಾದ್, ಜಿಂದಾಬಾದ್ ಯೂನಿಯನ್.